प्रजाप्रभुत्व व्यवस्थे शासकांग कार्यांग न्यायांग ಇವೆಲ್ಲ ಕೂಡ ಇದ್ರೇನೆ ಪ್ರಜಾಪ್ರಭುತ್ವ ಎಲ್ಲ ನಾಲ್ಕು ಪಿಲ್ಲರ್ ಗಳು ಏನು ಕದ್ದು ಮುಚ್ಚಿ ನಾವೇನ್ ಮಾಡಕಂತಾಗುತ್ತೆ ಈಗ ಆಯ್ತು ಅಸೆಂಬ್ಲಿ ಒಳಗಡೆ ಒಳಗಡೆ ಬಂದು ಹಾಲಲ್ಲಿ ಕೂತ್ಕೊಂಡು ನೋಡೋದು ಬೇಡ ಬೇರೆ ಅವರು ಬೇಕಾದ ಮಾತ್ರ ರಿಲೇ ಮಾಡೋದು ಬೇಡದವರು ಮಾತ್ರ ರಿಲೇ ಮಾಡಿದಿರೋದು ಅವೆಲ್ಲ ಕೂಡ ನಡೆಕೊಂಡು ಬರ್ತಾ ಇದೆ ಅದೇನೋ ಮಾಡಿದ್ದಾರೆ ಒಳಗಡೆ ನೀವು ऐन स्वल प्रतिभा व्यक्तपड़ी मिट टेमल यार होबार्बार्ध्यम कूड़ा सरकार धोरण नहीं प्रतिभा निन्े मात्र स्वल्प निम्म प्रतिभा स्वल्प तोर्सिदीरि भयारू इरबेकल्वेन राजकारण माडोर्गाली अधिकार माडोर्गाली नम्मन्न केळ्तारे अंत इवत्तु जज् जस्टिस साहेब अटलीस्ट सामाजिक ध्वनि एतने राज्य देश चर्चे आगता हे प्रजाप्रभुत्वदू कूड़ा निम्बलस नहीं तक ना एचरकू ना नानूल आफीसर्स के राजणी के सार्वजनिक जीवन के ना हेल्ती बट इवर अनेक डिसीशन सरकार दुड दरबार तक इवतु वापस तक अवमानता चीफ मिनिस्टर आटो दाटे या नहीं स्वल्प मेल बिद्री अ दृष्टि तक फस्टू आलस्यु रियाक्षन ऐन एग पी एस स्कैम के मध्यम के पट्टी हाकद्री ये ऐन बेले ऐन रेट अंत ಹೋಟ್ಲಲ್ಲಿ ಅದೇನ ಮೆನು ಕಾರ್ಡ್ ಕೊಡ್ತಾರಲ್ಲ ಆ ಮೆನು ಕಾರ್ಡ್ ಅಲ್ಲಿ ರೇಟ್ ಇರ್ತದಲ್ಲ ಹಂಗೆ ಹಾಕಿದ್ರಿ ಆಫೀಸರ್ಸ್ ಗೆ ಇಂತಿಂತ ಪೋಸ್ಟಿಂಗ್ಸ್ ಗೆ ಹಿಂಗೆ ಕಾಯ್ತು ಅಂತ ಎಂ ಮಂತ್ರಿ ಪೋಸ್ಟಿಂಗ್ಸ್ ಹಿಂಗೆ ಸರ್ಕಲ್ ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ಯಾಕೆ ಅವರ ಮೇಲೆ ಇನ್ನ ಆಕ್ಷನ್ ತಗೊಳ್ಳಿಲ್ಲ ನಿಮ್ಮ ಸರ್ಕಾರಕ್ಕೆ ನನ್ನ ಮೇಲೆ ಹೇಳ್ತಿದ್ರಲ್ಲ ಅದೇನ ಕೋವಿಡ್ ತಿನ್ಬಿಟ್ಟು ಅದು ಲೆಕ್ಕ ಕೊಡ್ಲಿ ಅಂತ ನಾನು ನಿಮಗೆ ಹೇಳ್ತಾ ಇದೀನಿ ಕೇಳಿ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದೀನಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಾ ಇದೀನಿ ನಾವು ಮಾಡಿದಂತ ಕೋವಿಡ್ ಕೆಲಸದಲ್ಲಿ ನಾನು ಅಧಿಕಾರ ತೆಗೆದುಕೊಂಡ ದಿನದಿಂದ ಇಲ್ಲಿವರೆಗೂ ಎಷ್ಟು ನನಗೆ ನಮ್ಮ ಶಾಸಕರು ಕಾರ್ಯಕರ್ತರು ಹಣ ಕೊಟ್ಟಿದ್ದಾರೆ ಅದಕ್ಕೆ ನಿಮಗೆ ನಾನು ಮನವಿ ಮಾಡ್ತಾ ಇದೀನಿ ಒತ್ತಾಯ ಮಾಡ್ತಾ ಇದೀನಿ ನಿಮಗೆ ಬೇಕಾದ ಅಧಿಕಾರಿಗಳನ್ನ ಹಾಕ್ಬಿಟ್ಟು ಬೇಕಾದ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡಿ ಏನಿದೆ ನಾನು ತರಕಾರಿ ಕೊಂಡಿದ್ದಿಂದ ಹಿಡಿದು ನಮ್ಮ ಜನ ಊಟ ಹಾಕಿದ್ದಿಂದ ಹಿಡಿದು ಆಂಬ್ಯುಲೆನ್ಸ್ ಒದಗಿಸ್ಕೊಟ್ಟಿದ್ದಿಂದ ಮನೆ ಮನೆಗೂ ನಿಮ್ಮ ಕೈಯಲ್ಲಿ ಮಾಡಕಾಗದೇ ಹೋದಂತ ಆಕ್ಸಿಜನ್ ನಲ್ಲಿ ಯಾರು ಸತ್ತಿದ್ದಾರೆ ಅವರ ಮನೆಗಳಿಗೆ ಹೋಗಿ ನಾನೇ ಬೆಳಗ್ಗೆ 6 ಗಂಟೆಯಿಂದ ನೆಕ್ಸ್ಟ್ 6 ಗಂಟೆವರೆಗೂ 1 ಲಕ್ಷ ಕೊಟ್ಟು ಬಂದಿದ್ದೀನಿ ಇವತ್ತು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿದೆ 50000 ರೂಪಾಯಿ 1 ಲಕ್ಷ ರೂಪಾಯಿಯನ್ನ ನಿಮ್ಮ ಕೈಯಲ್ಲಿ ಇವತ್ತು ಕೊಡಕಾಗಿಲ್ಲ ನನ್ನ ಕ್ಷೇತ್ರದ ನನಗೆ ಟೈಮ್ ಸಿಕ್ಕಲಿಲ್ಲ ನಾನು ಕೆಡಿಪಿ ಮೀಟಿಂಗ್ ತೆಗೆದುಕೊಂಡು ಅದರ ಬಗ್ಗೆ ಎನ್ಕ್ವೈರಿ ಮಾಡಬೇಕು ಅಂತ ಒಂದು ರೀಸನ್ ತರ್ಸ್ತಾ ಇದೀನಿ ನಾನು ಬೇರೆ ಬೇರೆ ಕಡೆ ಕೂಡ ಸೋ ಹಂಗೆ ನಮ್ಮನ ಕೋವಿಡ್ ಬಗ್ಗೆ ನಾನು ಈಗ ಹೇಳ್ತಾ ಇದೀನಿ ಸ್ಟಿಲ್ ಟುಡೇ ಇಟ್ ಇಸ್ ಓಪನ್ ನಾನು ಒಂದಿನ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಏನೇನ್ ಮಾಡಬೇಕು ಮಾಡಿದೀವಿ ಅಂತ ನಿಮಗೆ ಬಿಡುಗಡೆ ಮಾಡ್ತೀನಿ ನಾನು ಈ ಸದ್ಯದಲ್ಲಿ ನೀವು ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡಿ ನನ್ನ ಮೇಲೆ ಮಾಡ್ರಿ ಪ್ಲೀಸ್ ಇಫ್ ಐ ಹ್ಯಾವ್ ಮಿಸ್ಯೂಸ್ಡ್ ಎನಿಥಿಂಗ್ ನಾನು ಏನಾರ ನಾನು ತೆಗೆದುಕೊಂಡಂತ ತೀರ್ಮಾನದ ಮೇಲೆ ಮೊನ್ನೆ ಶೂಸ್ ಸಾಕ್ಸ್ ವಿಚಾರ ನಿಮ್ಮ ಕೈಯಲ್ಲಿ ಆಗಲ್ಲ ಅಂದಾಗ ನಾನು ರೆಡಿ ಆಗಿಬಿಟ್ಟಿದೆ ಇಡಿ ರಾಜ್ಯದ ಎಲ್ಲಾ ಕಡೆ ಕೂಡ ಸಿಎಸ್ಆರ್ ಎಲೆಕ್ಟ್ರಾನಿಕ್ ಸಿಟಿಲಿ ಬೇರೆ ಐಟಿ ಬಿಟಿಗಳತ್ರ ಎಲ್ಲಾ ಸಿಎಸ್ಆರ್ ದುಡ್ಡನ್ನ ಹೋಗಿ ಭಿಕ್ಷೆ ಬಿಡಿಸಕ್ಕೆ ರೆಡಿ ಆಗಿಬಿಟ್ಟಿದೆ ಸಾಯಂಕಾಲದ ಅಷ್ಟಕ್ಕೆ ಚೇಂಜ್ ಮಾಡಿರಲ್ಲ ನಾವೇ ಸರ್ಕಾರದವರು 120 ಕೋಟಿ ಕೊಡ್ತಾ ಇದ್ದೀವಿ ಏನ್ರಿ ನಿಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ರೀ ಅಪ್ಪಪ್ಪ ಅದನ್ನ ಶೂಸ್ ಸಾಕ್ಸ್ ಕೊಂಡ್ಕೊಳ್ಳಕ್ಕೆ ಇಲ್ಲದೇ ಹೋದಂತ ಮಕ್ಕಳಿಗೆ ಸರ್ಕಾರ ಒಂದು ಕಾರ್ಯಕ್ರಮ ಕೊಟ್ರ ಅದನ್ನು ವಿಡ್ರಾ ಮಾಡ್ತೀನಿ ಅಂತಂದ್ರೆ ಏನು ಈ ಲಂಚನ ನಿಲ್ಲಿಸಿ ನೆನ್ನೆ ನೋಡಿ ಇದು ಪಪ್ಪ ಬೆಳಗಾಂ ಹೆಣ್ಣುಮಗಳು ಅವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ ಪಾಪ ಇನ್ನ ಅವರಿಗೆ ನ್ಯಾಯ ಸಿಕ್ಕಿಲ್ಲ ಇನ್ನ ರಕ್ಷಣೆ ಸಿಕ್ಕಿಲ್ಲ ಇನ್ನ ದುಡ್ಡು ಕೊಟ್ಟಿಲ್ಲ ಮಂತ್ರಿಗಳು ಮೂರು ಮಂತ್ರಿಗಳು ಹೇಳಿದ್ರು ಯಾ ಮಂತ್ರಿ ನಿರಾಣಿ ಹೇಳಿದ್ರು ಕಾರ್ಜೋಳ ಹೇಳಿದ್ರು
ಇನ್ನೊಬ್ಬ ಜಿಲ್ಲಾ ಮಂತ್ರಿ ಆಗಿದ್ದವರು ಹೋಗಿ ಫೋಟೋ ಹೊಡೆಸ್ಕೊಂಡು ಆತ ಹೇಳ್ದ ಬೇರೆ ಬೇರೆವರೆಲ್ಲ ಹೇಳಿದ್ರು ಕೆಲಸ ಮಾಡಿದ್ದಾರೆ ಅಂತ ನಿಜನ ಸುಳ್ಳು ಅವರು ನ್ಯಾಯ ಒದಗಿಸ್ಕೊಡ್ರಿ ದುಡ್ಡು ಕೊಡ್ರಿ ಅವರಿಗೆ ನಿಮ್ಮ ಮಂತ್ರಿ ಹೇಳಿದ್ರೆ ತಾನೇ ಅವರೆಲ್ಲ ಕೂಡ ಹೇಳಿದಿದ್ದು ಕೆಲಸ ಮಾಡಿದಿದ್ದು ಕಮಿಷನ್ ಗೋಸ್ಕರ ತಾನೇ ಇವತ್ತು ಅಪ್ಪಪ್ಪವನ್ನು ಸತ್ತಿದ್ದ ಅವನು ಅಲ್ಲದೆ ಎಷ್ಟೋ ಜನ ಈ ರೀತಿ ನೊಂದಿದ್ದಾರೆ ಬೆಂದಿದ್ದಾರೆ ನಾವು ಬಿಡಿ ಇಡೀ ನಿಮ್ಮ ಕಾರ್ಯಕರ್ತರು ಮಠಾಧೀಶರು ಹೇಳಿದ್ರಲ್ಲಪ್ಪ ಮಠಾಧೀಶರು ಹೇಳಿದ್ರಲ್ರಿ ಬೊಮ್ಮಾಯಿ ಸಾಹೇಬರೇ ಯಾಕ ಅವರ ಮೇಲೆ ಸುಯ್ಕೇಸ್ ಹಾಕಿಲ್ಲ ನಿಮ್ಮ ಮಂತ್ರಿ ಹೇಳ್ತಾ ಇದ್ದಾರಲ್ಲ ಪಿ ಎಸ್ ಐ ಸ್ಕ್ಯಾಮ್ ಅಲ್ಲಿ ನಿಮ್ಮ ಎಂ ಎಲ್ ಎ ಹೇಳ್ತಾ ಇದ್ದಾರಲ್ಲ ಪಿ ಎಸ್ ಐ ಸ್ಕ್ಯಾಮ್ ಅಲ್ಲಿ ಯಾರೋ ಫಾರ್ಮರ್ ಚೀಫ್ ಮಿನಿಸ್ಟರ್ ಮಕ್ಕಳು ಪಾಪ ಅವ್ರು ಇದಾರೋ ಇಲ್ಲೋ ನಂಗೆ ಗೊತ್ತಿಲ್ಲ ನಾನು ಅರೆ ಹೇಳಿದಾರಲ್ಲ ಅವ್ರ ಏನೇನು ಹೇಳಿಕೆ ಕೊಟ್ಟರು ಯಾಕೆ ನಿಮ್ಮ ಸಿ ಓ ಡಿಯವ್ರು ಕರೆದು ಎನ್ಕ್ವೈರಿ ಮಾಡಿಲ್ಲ ನಿನ್ನ ಹತ್ರ ಏನು ಮಾಹಿತಿ ಇದೆ ಅಂತ ನಿಮ್ಮ ಅಧಿಕಾರಿಗಳೇ ನೀವೇ ಪೊಲೀಸವ್ರನ್ನ ಸಿ ಓ ಡಿಯವ್ರ ಕೈಯಲ್ಲಿ ಇದನ್ನ ಮುಂಚಿಸ್ತಾ ಇದ್ದೀರಿ ಅವ್ರಿಗೆ ಕೋರ್ಟ್ ಮುಂದೆ ನಿಲ್ಲಿಸ್ರಿ ಅಮೃತ್ಪಾಲ್ನ ನಿಲ್ಲಿಸ್ಬಿಟ್ಟು ಅವ್ರ ಕೈಯಲ್ಲಿ 164 ಸ್ಟೇಟ್ಮೆಂಟ್ ಮಾಡಿಸಿ ಯಾರು ಬಂಧನ ಮಾಡಿ ಒಳಗಡೆ ಹಾಕ್ಸಿದ್ದೀರಲ್ಲ ಅವ್ರ ಕೈಲೆಲ್ಲ 164 ಮಾಡಿಸಿ ಏನೇನಾಗಿದೆ ಮಾಡಿ ಯಾವ್ದಾದ್ರು ಕಾಲದಲ್ಲಿ ನಾವೇನಾದ್ರು ಮಾಡಿ ತೆಗೀರಿ ಈಚೆ ಯಾವನ ಯಾರ ಹೆಸರು ಬರಲಿ ನನ್ನ ಹೆಸರೇ ಬರಲಿರಿ ನನ್ನ ಹೆಸರೇ ಬರಲಿ ತೆಗೀರಿ ಈಚೆ ತೆಗೆದ್ಬಿಟ್ಟು ಒಳಿಕ್ ಹಾಕಿ ನೋಟಿಸ್ ಇಶ್ಯೂ ಮಾಡಿ ಅದನ್ನೇ ರೀ ನನಗೆ ಅದು ಯಾವುದೋ ಒಂದು ಇದನ್ನು ನೋಡಿದೆ ಕಾರ್ಟೂನ್ ನೋಡಿದೆ ಅಮೃತ್ ಪಾಲ್ ಕೂತವನೇ ಇವರೆಲ್ಲ ಬೆಗ್ ಮಾಡ್ತಾ ಇದ್ದಾರೆ ಏ ನನ್ನ ಹೆಸರೇ ಬೇಡಪ್ಪ ನನ್ನ ಹೆಸರೇ ಬೇಡ ನನ್ನ ಹೆಸರೇ ಬೇಡ ಅಂತಂದ್ಬಿಟ್ಟು ಅಲ್ಲ ರೀ ನಮ್ದೇ ಲೆಕ್ಕ ಹಾಕೊಳ್ಳಿ ನಮ್ಮ ಜಿಲ್ಲೆಲೆ ಪಾಪ ಅವನು ವಾಪಸ್ಸು ಫೋನ್ ಮಾಡಿಬಿಟ್ಟು ವಾಪಸ್ ಕರ್ಸ್ಕೊಂಡ್ರು ಮೊನ್ನೆ ಹೋಮ್ ಮಿನಿಸ್ಟರ್ ಆಫೀಸಿಂದ ವಾಪಸ್ ಕರ್ಸ್ಕೊಂಡ್ರು ತಿರ್ಗ ಅದಾದಮೇಲೆ 20 ದಿನ 30 ದಿನ ಆದಮೇಲೆ ಏ ನನಗೆ ದುಡ್ಡು ನಾನೇ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ ನನ್ನ ತಮ್ಮ ಇಸ್ಕೊಬಿಟ್ಟವನೆ ಅಂದ್ಬಿಟ್ಟು ಅವನ್ನ ಸರೆಂಡರ್ ಮಾಡಿಸ್ತು ಪಾಪ ಅವ್ರು ಹೇಳ್ಕೊಳ್ಳಿ ನಮ್ಮ ಬಂದಿರೋ ಅಂತ ಮಾಹಿತಿ ನಮ್ಮ ಬಂದಿರೋ ಮಾಹಿತಿ ಹೇಳ್ತಾ ಇದ್ದೀನಿ ಅದು ಯಾರು ಅಂತ ನನಗೆ ಸದ್ಯಕ್ಕೆ ಮಾತಾಡೋಕೆ ನನ್ನ ಮಾಹಿತಿ ಇದೆ ರೀ ಎಲ್ಲ ಥರದ ಮಾಹಿತಿ ಏನೇನು ನಡೆದಿದೆ ಪ್ರತಿಯೊಂದು ವಿಚಾರದಲ್ಲೂ ಪ್ರತಿಯೊಂದು ಎಂಪ್ಲಾಯ್ಮೆಂಟಲ್ಲೂ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು ಬಿ ಡಬ್ಲ್ಯೂ ಎಸ್ ಬಿ ಇರ್ಬೋದು ಯಾವುದೇ ಇಲಾಖೆಯಲ್ಲಿ ಎಲ್ಲದರಲ್ಲೂ ನಡೆದಿದೆ ಅಂತ ಅಂದ್ಬಿಟ್ಟು ಅವ್ರ್ಯಾರು ಚಾರ್ಜ್ ಶೀಟಲ್ಲಿ ಬಂದಿದೆಯಲ್ಲ ವೈ ಆರ್ ನಾಟ್ ಇನ್ವೆಸ್ಟಿಗೇಟೆಡ್ ಆ ಹುಡುಗರುಗಳನ್ನ ಕರೆದು ಯಾಕೆ ಕೇಳಿದ ನೀವು ಚಾರ್ಜ್ ಶೀಟ್ ಸರ್ಕಾರ ಫೈಲ್ ಮಾಡಿರೋಂಥ ಚಾರ್ಜ್ ಶೀಟಲ್ಲಿ ಏನು ಬಂದಿದೆ ಮೊನ್ನೆ ನಮ್ಮ ಪ್ರಿಯಾಂಕರ್ಗೆ ಅದನ್ನು ಚಾರ್ಜ್ ಶೀಟ್ನ ಬಿಡುಗಡೆ ಮಾಡಿದ್ದಾರಲ್ಲ ಬೇರೆ ಇಲಾಖೆಯಲ್ಲೂ ನಾವೀಗ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಪಾಪ ಸತ್ಯ ಹೇಳಿದ್ದಾರೆ ಏನು ಸುಮ್ಮನೆ 4-5 ಜನ ಹುಡುಗರುಗಳು ಬ್ಲೂಟೂತ್ನ ಕಿವಿನ ಮಡಿಕೊಂಡು ಕಿವಿ ಮೇಲೆ ಓ ಮಡಿಕೊಂಡು ಬಂದ್ಬಿಟ್ರ ಸರ್ಕಾರದ ಕುಮ್ಮಕ್ಕಿಲ್ಲದೆ ರಾಜಕಾರಣಿಗಳ ಕುಮ್ಮಕ್ಕಿಲ್ಲದೆ ಮಂತ್ರಿಗಳ ಕುಮ್ಮಕ್ಕಿಲ್ಲದೆ ಈ ಸೀನಿಯರ್ ಅಧಿಕಾರಿಗಳ ಕುಮ್ಮಕ್ಕಿಲ್ಲದೆ ಇಂಥ ಯಾವ ಘಟನೆ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಸರ್ ಇನ್ನೊಂದು ಸುಧಾಕರ್ ಹಳೆ ಸ್ನೇಹಿತರು ಒಂದು ಮಾತು ಹೇಳಿದ್ದಾರೆ ಕಾಂಗ್ರೆಸ್ನಲ್ಲಿ ಪಕ್ಷ ಪೂಜೆಗೆ ಮಾತ್ರ ಅವಕಾಶ ಇದೆ ಅಂತ ಹೇಳ್ತಾರೆ ಆದರೆ ಸಿದ್ದರಾಮೋತ್ಸವ ಮಾಡ್ತಾ ಇರೋದು ವ್ಯಕ್ತಿ ಪೂಜೆ ಅಲ್ವಾ ಅಂತ ಹೇಳಿ ನೋಡ್ರಿ ಐ ಡೋಂಟ್ ವಾಂಟ್ ಟು ರಿಪ್ಲೈ ಟು ಎನಿ ಒನ್ ನಮ್ಮ ಪಕ್ಷಕ್ಕೆ ಏನು ಅನುಕೂಲ ಬೇಕೋ ನಮ್ಮ ಪಕ್ಷದ ಕಾರ್ಯಕ್ರಮಗಳಿಗೇನು ಬೇಕೋ ಅದ್ರ ಬಗ್ಗೆ ಮಾತ್ರ ನಾವು ವ್ಯಾಪಕವಾಗಿ ನಾವು ಚರ್ಚೆ ಮಾಡ್ಕೊಳಕ್ಕೆ ಇವ್ರಿಗೆ ಹೊಟ್ಟೆವು ರೀ ಯಾವ ಬಿರುಕು ಆಗುದಿಲ್ಲ ಯಾವ ಬಿರುಕು ಸದ್ಯ ಅಲ್ಲಿರೋ ಅಂತ ಹೆಗಣ ಇದೆಯಲ್ಲ ತಟ್ಟೆಲ್ಲಿ ಅದನ್ನು ಈಚೆಗೆ ಹಾಕೊಳ್ಳಿ ನೋಡಿ ಯಾರು ಕೇಳಬೇಕೋ ಪ್ರಶ್ನೆ ಅವ್ರು ಕೇಳಿ ಐ ಆಮ್ ಎ ಕಾಂಗ್ರೆಸ್ ಪ್ರೆಸಿಡೆಂಟ್ ಸೋನಿಯಾ ಗಾಂಧಿ ಅವರು ಆಯ್ಕೆ ಮಾಡೋರೇ ನನಗೆ ಕೆಲವು ಇತಿಮಿತಿಗಳಿದೆ ಆ ಇತಿಮಿತಿಗಳಲ್ಲಿ ನಾನು ಕೆಲಸ ಮಾಡ್ತೀನಿ ಎಲ್ಲರೂ ಅದೇ ಇತಿಮಿತಿಯಲ್ಲಿ ಕೆಲಸ ಮಾಡ್ತಾರೆ ನೋಡ್ತಾ ಇರಿ ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್.